Good morning, children. This is Tejaswini. Today also we will revise again Kannada Varnamale once. Na yak pade pade idine explain martidini antandre basis is very important. So neevu idina channa kalthukondu maneli practice maadi. Aidalla 10 sari rough book alli baddu baddu practice maadi. Avaga nimge useful agirutte. Neevu odakke bariyodikke kannada yene maadbeku antandru basis is basic. Basic is very important. So idana chana kalthukondo maneli practice maadi. I hope parents cooperate with us and help your child to learn better. Okay, let's begin this class. Arasa. आने इली ईश्वरा उड़ा ऊटा ऋषि ए ले ए एनी आई वरू ओ ओनके ओ ओले औषधि अंगड़ी अहा अरसा आ आने ई इली ई ईश्वरा उड़ा ऊटा ऋषि ए एले ए एनी आई आईवरु ओ ओनके ओ ओले औ औषधि अम अंगड़ी अहा आइंदा अम्वरेगिना अक्षरगळन्नु नावु स्वरगळु आइंदा अम अहावरेगिना अक्षरगळन्नु नावु स्वरगळु एंदु करेयुत्तेवे आइंदा अम अहा वरेगिन अक्षरगळन्नु नावु स्वरगळु एंदु करेयुत्तेवे ख ख कमला
Ka kamala. Ka khadga. Ka khadga. Ga gaja. Ga gaja. Kha khante. Kha gante. Nya. Cha chamacha. Cha chamacha. Cha chatri. Cha chatri. Ja jade. Ja jade. Ja jade. Ja jade. Cha chari. Cha chari. Nya. Ta tagaru. Ta tagaru. Tha thakka. Tha thakka. Da damaru. Da damaru. Tha dhakke. Tha dhakke. Na nona. Na nona. Ta tabala. Ta tabala. Tha thala thala. Tha thala thala. Da dana. Da dana. Tha thanasu. Tha danasu. Na nayana. Na nayana. Pa panjara. Pa panjara. Pa phala. Pa phala. Ba baka. Ba baka. Pa bhavana. Pa bhavana. Ma mara. Ma mara. Ya yama. Ya yama. Ra ravi. Ra ravi. La latte. La latte. Va vana. Va vana. Sha shanka. Sha shanka. Sha sharai. Sha sharai. Sa sara. Sa sara. Ha hamsa. Ha hamsa. La nala. La nala. Kakha khagga nya. Chacha chajja nya.
tatta dadda na tatta dadda na papa baba ma ya ra la va sha sha sa ha la kaiinda la varigina akshara galannu naavu vyanjanagalu ಕಾಯಿಂದ ಲಾವರೆಗಿನ ಅಕ್ಷರಗಳನ್ನು ನಾವು ವ್ಯಂಜನಗಳು ಅಂತ ಕರಿತೀವಿ. ಆಯಿಂದ ಅಮಹವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಕಾಯಿಂದ ಲಾವರೆಗಿನ ಅಕ್ಷರಗಳನ್ನು ನಾವು ವ್ಯಂಜನಗಳು ಅಂತ ಕರಿತೀವಿ. ಈಗ ನಾನು ಕೆಲವೊಂದು ಅಕ್ಷರಗಳನ್ನ ಬರಿತೀನಿ ಬೋರ್ಡ್ ಮೇಲೆ, ನೀವದು ಯಾವ ಲೆಟರ್ ಅಂತ ಹೇಳಬೇಕು. ಓಕೆನಾ? ಓಕೆ. Which letter is this? Yav letter idu? Yes. A. A. Ame. At A. Ane. Idu yav letter? Nodi, idu yav letter? U. Uguru. Correct ah? Tappu. Idu? ಊಟ. ಊಟ. ಇದು ಯಾವ ಲೆಟರ್ ನೋಡಿ? ಎಸ್, ದಿಸ್ ಇಸ್ ಔ. ಔ ಔಷಧಿ. ಔ ಔಷಧಿ. ಇದು ಯಾವ ಲೆಟರ್ ನೋಡಿ? ಎಸ್, ದಿಸ್ ಇಸ್ ಗ. ಲೆಟರ್ ಗ. ಗ ಗಜ. ಗ ಗಜ. ಇದು ಯಾವ ಲೆಟರ್ ನೋಡಿ? ಯಾವ ಲೆಟರ್ ಇದು? ಛ ಛತ್ರಿ. ತಪ್ಪು. ಇದು ಛ ಚಮಚ. ಛ ಚಮಚ. ಇದು ಯಾವ ಲೆಟರ್ ಟ? ಟ ಟ. ತಪ್ಪು. ಟ ಟ ಟಗರು. ಇದು ಟ ಟಗರು. ಇದು ಯಾವ ಲೆಟರ್ ನ ನೋಣ? ತಪ್ಪು. ಇದು ನ ನಯನ. ನ ನಯನ. ನಯನ ಅಂತಂದ್ರೆ ಕಣ್ಣು. ಓಕೆ. ಇದ್ಯಾ ಲೆಟರ್ ಮಾಮರ? ವೆರಿ ಗುಡ್. ಇದು ಲೆಟರ್ ಮಾ. ಮಾ ಮರ. ಓಕೆ. ಈಗ ನಾವು ಕನ್ನಡ ವರ್ಣಮಾಲೆಯನ್ನ ಆಯಿಂದ ಲಾವರೆಗಿನ ಅಕ್ಷರಗಳನ್ನ ಸೇರಿ ಎರಡು ಅಕ್ಷರ ಮತ್ತು ಮೂರು ಅಕ್ಷರದ ಪದಗಳನ್ನ ಬರೆಯೋಣ ಮತ್ತು ಕಲಿಯೋಣ. ಓಕೆನಾ? ಓಕೆ. ಎರಡು ಮತ್ತು ಮೂರು ಅಕ್ಷರದ ಪದಗಳನ್ನು ಕಲಿಯೋಣ. ಓಕೆ. ಇದು ಯಾವ ಲೆಟರ್ ನೋಡಿ? ಯಾವ ಲೆಟರ್ ಇದು? ಅ. ಲೆಟರ್ ಅ. ಅ. ಇದು ಯಾವ ಲೆಟರ್? ಎಸ್, ದಿಸ್ ಇಸ್ ರ. ಆ ಪ್ಲಸ್ ರ ಅರ. ಆ ಪ್ಲಸ್ ರ ಅರ. ಓಕೆ. ನೆಕ್ಸ್ಟ್ ಲೆಟರ್.
Idhya letter. Any guess? Which letter is this? Yes, this is Sa. Idhya letter. Ready? Yes, this is Ra. Sa plus Ra, Sara. Sa plus Ra, Sara. Idhya letter. Ready? Yes, this is Ma. Idhya letter. Na. Ma plus Na, Mana. Ma plus Na, Mana. Idhya letter. S. Tha. Idu Tha. Idhya letter. Na. Tha plus Na, Thana. Tha plus Na, Thana. Tha plus Na, Thana. Okay. Next. ಇದು ಯಾವ ಲೆಟರ್ ನೋಡಿ ಯಾವ ಲೆಟರ್ ಇದು ಕ ಸೆಕೆಂಡ್ ಕ ಕ ಇದು ಯಾವ ಲೆಟರ್ ಗ ಕ ಪ್ಲಸ್ ಗ ಖಗ ಕ ಪ್ಲಸ್ ಗ ಖಗ ಇದು ಯಾವ ಲೆಟರ್ ನೋಡಿ ಸ ಇದು ಹ ಸ ಪ್ಲಸ್ ಅ ಸಹ ಸ ಪ್ಲಸ್ ಅ ಸಹ ಇದ್ಯಾವ ಲೆಟರ್ ನೋಡಿ ಎಲ್ಲಿ ಬಂದಿದೆ ಇಲ್ಲಿ ಎಸ್ ಯ ಇದು ಲೆಟರ್ ಯ And which letter is this? Yes, Ma. Ya plus Ma, Yama. Ya plus Ma, Yama. Idhya letter. Yes, same. Letter Ma. Idu letter Ma. Iga. ರ ಯಾವ ಲೆಟರ್ ಇದು ರ ಮಾ ಪ್ಲಸ್ ರ ಮರ ಮಾ ಪ್ಲಸ್ ರ ಮರ ಇದು ಯಾವ ಲೆಟರ್ ನೋಡಿ ಯಾವ ಲೆಟರ್ ಇದು ಎಸ್ ದಿಸ್ ಇಸ್ ಪ ಇದು ಲೆಟರ್ ಪ ಇದು ಯಾವ ಲೆಟರ್ ಇದು ದ ಪ ಪ್ಲಸ್ ದ ಪದ ಪ ಪ್ಲಸ್ ದ ಪದ ಇದು ಯಾವ ಲೆಟರ್ ನೋಡಿ ಯಾವ ಲೆಟರ್ ಇದು ಎಸ್ ಸೇಮ್ ಲೆಟರ್ ದ ಲೆಟರ್ ದ ಇದು ಯಾವ ಲೆಟರ್ ಇದು Yes, na. Da plus na, dana. Da plus na, dana. ಇದೆ ರೀತಿಯಾಗಿ ನೀವು ಕೂಡ ಮನೆಯಲ್ಲಿ ರಫ್ ಬುಕ್ ಅಲ್ಲಿ ಈ ಪದಗಳ ಜೊತೆ ಇನ್ನು 10 ಪದಗಳನ್ನು ಹೊಸದಾಗಿ ನೀವು ಬರ್ದಿ ಅದನ್ನ ಅಭ್ಯಾಸ ಮಾಡಬೇಕು ಓಕೆನಾ ಈಗ ನಾವು ಮೂರು ಅಕ್ಷರದ ಪದಗಳನ್ನ ಕಲಿಯೋಣ ಓಕೆ ಓಕೆ ಯಾವ ಲೆಟರ್ ಇದು ನೋಡಿ ಯಾವ ಲೆಟರ್ ಇದು ಎಲ್ಲಿ ಬರುತ್ತೆ ಇಲ್ಲಿ ನೋಡಿ ಎಲ್ಲಿ ಬರುತ್ತೆ ಎಸ್ ತ ಇದು ಲೆಟರ್ ತ ಇದು ಯಾವ ಲೆಟರ್ ನೋಡಿ ಓನಾ ತಪ್ಪು ಇದು ಬ ಈಗ ಬರೆದ್ರೆ ಓಕೆನಾ ಈಗ ಬರೆದ ಲೆಟರ್ ಓ
ಈಗ ಬರೆದ್ರೆ ಲೆಟರ್ ಬ ಸೊ ಇದು ಲೆಟರ್ ಬ ಓಕೆ ಇದು ಯಾವ ಲೆಟರ್ ಲ ತ ಪ್ಲಸ್ ಬ ಪ್ಲಸ್ ಲ ತಬಲ ತ ಪ್ಲಸ್ ಬ ಪ್ಲಸ್ ಲ ತಬಲ ತ ಪ್ಲಸ್ ಬ ಪ್ಲಸ್ ಲ ತಬಲ ಓಕೆ ನೆಕ್ಸ್ಟ್ ಲೆಟರ್ ಇದು ಯಾವ ಲೆಟರ್ ನೋಡಿ ಯಾವ ಲೆಟರ್ ಎಸ್ ಸ ಸ ಸರ ಕರೆಕ್ಟ್ ಇದು ಲೆಟರ್ ಸ ಇದು ಯಾವ ಲೆಟರ್ ನೋಡಿ ಇದು ಯಾವ ಲೆಟರ್ ಮ ಸ ಪ್ಲಸ್ ಮ ಸ ಪ್ಲಸ್ ಮ ಈ ಪದನ ನೀವು ಎರಡು ಅಕ್ಷರದ ಪದ ಜೊತೆ ಕೂಡ ಯೂಸ್ ಮಾಡ್ಕೋಬಹುದು ಓಕೆ ಸ ಪ್ಲಸ್ ಮ ಸ ಪ್ಲಸ್ ಮ ಸಮ ಟೂ ಲೆಟರ್ ಕೂಡ ಆಗುತ್ತೆ ಈಗ ಇಲ್ಲಿ ಮೂರು ಅಕ್ಷರದ ಪದಗಳಲ್ಲಿ ನೋಡೋಣ ಸ ಪ್ಲಸ್ ಮ ಸಮ ಓಕೆ ಇದೆಯೋ ಲೆಟರ್ ಸಿ ಯಾವ ಲೆಟರ್ ಇದು ಎಸ್ ದಿಸ್ ಇಸ್ ಯಾ ಯಮ ಇದು ಯಾ ಲೆಟರ್ ಯಾ ಸ ಪ್ಲಸ್ ಮ ಪ್ಲಸ್ ಯಾ ಸ ಮ ಯಾ ಇದು ಸಮಯ ಸ ಮ ಯಾ ಸಮಯ ಇದೆಯೋ ಲೆಟರ್ ನೋಡಿ ಎಸ್ ಇದು ಫಸ್ಟ್ ಲೆಟರ್ ಆ ಫಸ್ಟ್ ಲೆಟರ್ ಆ ಇದೆಯೋ ಲೆಟರ್ ಎಸ್ ಇದು ರ ಆ ಪ್ಲಸ್ ರ ರ ಆ್ಯಂಡ್ ನೆಕ್ಸ್ಟ್ ಲೆಟರ್ ಯಾವ ಲೆಟರ್ ಇದು ಸ ಇದು ಲೆಟರ್ ಸ ಆ ಪ್ಲಸ್ ರ ಪ್ಲಸ್ ಸ ಅರ ಸ ಓಕೆ ತ ಬ ಲ ತಬಲ ಸ ಮ ಯ ಸಮಯ ಅ ರ ಸ ಅರ ಸ ಇದ್ಯಾವ ಲೆಟರ್ ನೋಡಿ ಯಾವ ಲೆಟರ್ ಇದು ಎಸ್ ಇದು ಲೆಟರ್ ಮ ಇದೆಯೋ ಲೆಟರ್ ಸೇಮ್ ಲೆಟರ್ ಮ ಪ್ಲಸ್ ಮ ಮ ಪ್ಲಸ್ ಮ ಮಮ ಇದೆಯೋ ಲೆಟರ್ ನೋಡಿ ಯಾವ ಲೆಟರ್ ಇದು ಎಸ್ ದಿಸ್ ಇಸ್ ತ ಲೆಟರ್ ತ ಮ ಪ್ಲಸ್ ತ ಮಮ ತ ಮ ಪ್ಲಸ್ ತ ಮಮ ತ ತ ಪ್ಲಸ್ ಬ ಪ್ಲಸ್ ಲ ತಬಲ ಸ ಪ್ಲಸ್ ಮ ಪ್ಲಸ್ ಯ ಸಮಯ ಅ ಪ್ಲಸ್ ರ ಪ್ಲಸ್ ಸ ಅರ ಸ ಮ ಪ್ಲಸ್ ತ ಮಮ ತ ಓಕೆ ನೆಕ್ಸ್ಟ್ ಲೆಟರ್ ಯಾವ ಲೆಟರ್ ಇದು ಎಸ್ ಕ ಇದು ಲೆಟರ್ ಕ ಇದು ಲೆಟರ್ ಮ ಕ ಪ್ಲಸ್ ಮ ಕಮ ಕ ಪ್ಲಸ್ ಮ ಅಂಡ್ ವಿಚ್ ಲೆಟರ್ ಇಸ್ ದಿಸ್ ಯಾವ ಲೆಟರ್ ಇದು ಲ ಕ ಪ್ಲಸ್ ಮ ಪ್ಲಸ್ ಲ ಕಮಲ ಯಾವ ಲೆಟರ್ ಇದು ಲ ಕ ಪ್ಲಸ್ ಮ ಪ್ಲಸ್ ಲ ಕಮಲ ಓಕೆ ಕಮಲ ನೆಕ್ಸ್ಟ್ ನೆಕ್ಸ್ಟ್ ಲೆಟರ್ ಯಾವ ಲೆಟರ್ ಇದು ಯಾವ ಲೆಟರ್ ಇದು ಎಸ್ ದಿಸ್ ಇಸ್ ಲೆಟರ್ ನ ಇದು ಲೆಟರ್ ನ
ಇದ್ಯಾವ ಲೆಟರ್ ನೋಡಿ, ಯಾವ ಲೆಟರ್ ಇದು? ಎಸ್, ದಿಸ್ ಇಸ್ ಯ. ನ ಪ್ಲಸ್ ಯ ನಯ, ನ ಪ್ಲಸ್ ಯ ನಯ. ಇದ್ಯಾವ ಲೆಟರ್? ಸೇಮ್ ಲೆಟರ್, ದಿಸ್ ಇಸ್ ಆಲ್ಸೋ ಲೆಟರ್ ನ. ನ ಪ್ಲಸ್ ಯ ಪ್ಲಸ್ ನ, ನಯ ನ. ಓಕೆ, ಒನ್ಸ್ ಅಗೇನ್ ಐ ರಿವೈಸ್. ಅ ಪ್ಲಸ್ ರ ಅರ, ಅ ಪ್ಲಸ್ ರ ಅರ. ಸ ಪ್ಲಸ್ ರ ಸರ, ಮ ಪ್ಲಸ್ ನ ಮನ, ತ ಪ್ಲಸ್ ನ ತನ, ಖ ಪ್ಲಸ್ ಗ ಖಗ, ಸ ಪ್ಲಸ್ ಹ ಸಹ, ಯ ಪ್ಲಸ್ ಮ ಯಮ, ಮ ಪ್ಲಸ್ ರ ಮರ, ಪ ಪ್ಲಸ್ ದ ಪದ, ದ ಪ್ಲಸ್ ನ ದನ, ಸ ಪ್ಲಸ್ ಮ ಸಮ, ತ ಪ್ಲಸ್ ಬ ಪ್ಲಸ್ ಲ ತಬಲ. ಓಕೆ, ತ ಪ್ಲಸ್ ಬ ಪ್ಲಸ್ ಲ ತಬಲ. ಸ ಪ್ಲಸ್ ಮ ಪ್ಲಸ್ ಯ ಸಮಯ, ಸ ಪ್ಲಸ್ ಮ ಪ್ಲಸ್ ಯ ಸಮಯ. ಅ ಪ್ಲಸ್ ರ ಪ್ಲಸ್ ಸ ಅರಸ, ಅ ಪ್ಲಸ್ ರ ಪ್ಲಸ್ ಸ ಅರಸ. ಮ ಪ್ಲಸ್ ಮ ಪ್ಲಸ್ ತ ಮಮತ, ಮ ಪ್ಲಸ್ ಮ ಪ್ಲಸ್ ತ ಮಮತ. ಕ ಪ್ಲಸ್ ಮ ಪ್ಲಸ್ ಲ ಕಮಲ, ಕ ಪ್ಲಸ್ ಮ ಪ್ಲಸ್ ಲ ಕಮಲ. ನ ಪ್ಲಸ್ ಯ ಪ್ಲಸ್ ನ ನಯನ, ನ ಪ್ಲಸ್ ಯ ಪ್ಲಸ್ ನ ನಯನ. ಓಕೆ, ಐ ವಿಲ್ ರಿವೈಸ್ ಆಲ್ ದೀಸ್ ಥಿಂಗ್ಸ್ ಒನ್ಸ್ ಅಗೇನ್. ಓಕೆ, ಅ ಅ ಇ ಇ ಉ ಉ ರು ಎ ಎ ಐ ಒ ಒ ಔ ಆಂ ಅಹ ಕ ಕ ಗ ಘ ಣ್ಯ ಛ ಛ ಜ ಝ ಣ್ಯ ಠ ಠ ಠ ಢ ನ ಥ ಥ ಥ ಧ ನ ಫ ಫ ಫ ಭ ಮ ಯ ರ ಲ ವ ಶ ಸ ಹ ಸಾರಿ ಯ ರ ಲ ವ ಶ ಶ ಸ ಹ ಳ. ಆಯಿಂದ ಅಂ ಅಂ ಅಹವರೆಗಿನ ಅಕ್ಷರಗಳನ್ನು ನಾವು ಸ್ವರ ಅಂತ ಕರಿತೀವಿ, ಸ್ವರಗಳು ಅಂತ ಕರಿತೀವಿ. ಕ ಇಂದ ಳವರೆಗಿನ ಅಕ್ಷರಗಳನ್ನ ವ್ಯಂಜನಗಳು ಅಂತ ಕರಿತೀವಿ. ಎರಡು ಮತ್ತು ಮೂರು ಅಕ್ಷರದ ಪದಗಳನ್ನು ನಾವು ಈ ಕನ್ನಡ ವರ್ಣಮಾಲೆಯಲ್ಲಿನ ಸ್ವರಗಳು ಮತ್ತು ವ್ಯಂಜನಗಳ ಸಹಾಯದಿಂದ ಈ ಪದಗಳನ್ನು ಫ್ರೇಮ್ ಮಾಡಿದ್ದೀವಿ. ಓಕೆನಾ? ಅರ, ಸರ, ಥನ, ಖಗ, ಸಹ, ಯಮ, ಮರ, ಪದ, ದನ, ಸಮ, ತಬಲ, ಸಮಯ, ಅರಸ, ಮಮತ, ಕಮಲ, ನಯನ. ಓಕೆ, ನೀವು ಕೂಡ ಮನೇಲಿ ಕುತ್ಕೊಂಡು ರಫ್ ಬುಕ್ ತಗೊಂಡು ಇದೆಲ್ಲವನ್ನು ಪ್ರಾಕ್ಟೀಸ್ ಮಾಡಬೇಕು. ನೀವು ಇದು ಕಲ್ತ್ಕೊಂಡಿಲ್ಲ ಅಂದ್ರೆ ನಿಮ್ಗೆ ಪಾಠ ಓದಕ್ಕೂ ಬರಲ್ಲ, ಬರೆಯಕ್ಕೂ ಬರಲ್ಲ. ನಾನು ಏನ್ ಹೇಳ್ತೀನಿ ಅಂತ ಅದು ನಿಮ್ಗೆ ಬರ್ಕೊಳ್ಳಕ್ಕೂ ಬರಲ್ಲ. ಸೊ ಹಾಗಾಗಿ ಮನೇಲಿ ಕುತ್ಕೊಂಡು ನೀವು ಈ ಎಲ್ಲ ನಾನು ಏನೇನು ಹೇಳ್ಕೊಡ್ತೀನೋ ಅದನ್ನೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ? ಥ್ಯಾಂಕ್ ಯು, ಬಾಯ್ ಬಾಯ್.